Good morning, children. Today we shall study a new chapter, that is shapes and patterns. Okay, shapes and patterns. That is unit number 5. Shapes and pattern. Yesterday lesson is 5th lesson. In that we study shapes and patterns. Okay, shapes. Different shapes we have seen in our surroundings. Other surrounding are in nodirthivi, bere different shapes nodirthivi. See, I show you one by one different shape. See here, we call it as a, this shape we call it as a square shape. What children, this is a square shape. Yavudidu square shape anta karithivi. Okay, see, first one is square. S-Q-U-A-R-E. Okay, S-Q-U-A-R-E, we call it as a square. S Q U A R E. Okay, we call it as a square. That is square. Okay, this is the shape of a square. Then the second one is a rectangle. Rectangle. R E R E C T A N G L E. R E C T A N G L E, we call it as a rectangle. See, this paper that is in the rectangle shape. Okay, which shape it is? It's a rectangle shape. Okay, and this is the rectangle shape. Okay, see, the third one is, see, first the second one, I draw the shape here. It's a rectangle shape. Okay, then the third one is circle. C-I-R-C-L-E, we call it as a circle. See, this triangle, that is ibade enada, which shape it is? It is in the circle shape. Ready? So this we can draw a circle. Right? See, this is the circle. Ana? Round shape in the karitivala, round shape rthadala, okay, lana in karitivi, circle in the karitivi. Then your notebook, these are all comes under, ellirthadu, yav shape rthadadu, notebooks ella, rectangle shape. Notebook, yav shape ellirthadu, rectangle shape. Adha, idu, rectangle shape ellirthadu. New scale, scale is also a rectangle shape. New draw madlik use material, pencil in the, that scale, that the shape is, shape of the scale is, that is rectangle shape. Okay. Then roti, chapati, mate roti, how shape is the, they are all in circle shape is the, or round shape at one the karitivi, then circle and the karitivi. Then chessboard, in the chessboard is the, chessboard in the square shape is the, chessboard also in the square shape. That the fourth shape is, that is triangle. Triangle angle to the, what is? Triangle is in this shape. Fourth one shape is, that is triangle. Triangle shape angle the, that is two lines to the, that is one day to the line draw. That is, this is what we call it, triangle. This shape is, triangle children. Okay, these are the shapes. First one is square. Here it is a square shape, and the second one is a rectangle, and third one is circle, and the fourth one is this one, that is triangle. The, these are the shapes. Understood, children? In your textbook, they have given that name the shapes of the following. Andra, some pictures in Madidara, ali draw Madidara, draw Madi, other Kedagade new in Madavoko, identify Madi, idiav shape, and theory new, Bariveko. First one, they have given that scale. Scale, yav shape is the name? Scale shape is the name. Scale is the thing. Then here there are numbers.
0, 1, 2, 3, 4, 5, ಹಿಂಗೆ ಕಂಟಿನ್ಯೂ ಇರ್ತದೆ. ಯಾವ ಶೇಪ್ ಇದು? ಇಟ್ಸ್ ಅ ಶೇಪ್ ಆಫ್ ಅ ರೆಕ್ಟ್ಯಾಂಗಲ್. ರೆಕ್ಟ್ಯಾಂಗಲ್ ಅಂತ ಕರಿತೀವಿ. ಕೆಳಗಡೆ ಬರಿಬೇಕು. ಸ್ಕೇಲ್ ಇಸ್ ಇನ್ ದ ರೆಕ್ಟ್ಯಾಂಗಲ್ ಶೇಪ್. ಹೌದಾ? ರೆಕ್ಟ್ಯಾಂಗಲ್ ಶೇಪ್ ಅಲ್ಲದ ಅಂತೇಳಿ ಬರಿಬೇಕು. ನೋಡಿ, ಇದು ಮತ್ತೆ ಇದು ಹೌದ ಸೇಮ್ ಸ್ಕೇಲ್ ಮತ್ತೆ ಈ ಪೇಪರ್. ಸೊ ಇದೇನದ ರೆಕ್ಟ್ಯಾಂಗಲ್ ಶೇಪ್ ಅದ. ಓಕೆ, ಚೆಸ್ ಬೋರ್ಡ್ ಇರ್ತದಲ್ಲ, ಚೆಸ್ ಬೋರ್ಡ್, ಚೆಸ್ ಆಡೋದು, ಚೆಸ್ ಬೋರ್ಡ್. ನೋಡಿ, ಚೆಸ್ ಬೋರ್ಡ್ ಯಾವ ಶೇಪ್ ಇರ್ತದ? ಚೆಸ್ ಬೋರ್ಡ್ ಈಸ್ ಇನ್ ದ ಸ್ಕ್ವೇರ್ ಶೇಪ್. ಈ ಬ್ಲ್ಯಾಕ್ ಅಂಡ್ ವೈಟ್ ಸ್ಕ್ರೀನ್ ಇರ್ತದ, ಕಲರ್ ಫಿಲ್ ಮಾಡಿರ್ತಾರೆ ಅವಾಗ. ವಿ ಕಾಲ್ ಇಟ್ ಆಸ್ ದಿಸ್ ಒನ್ ಆಸ್ ದ ಚೆಸ್ ಬೋರ್ಡ್. ಚೆಸ್ ಬೋರ್ಡ್ ಈಸ್ ಇನ್ ವಿಚ್ ಶೇಪ್? ದಟ್ ಈಸ್ ಇನ್ ದ ಸ್ಕ್ವೇರ್ ಶೇಪ್. ಯಾವ ಶೇಪ್ ಇದು? ಸ್ಕ್ವೇರ್ ಶೇಪ್ ಅಲ್ಲಿ ಯಾವ್ದಿರ್ತದ? ದಟ್ ಈಸ್ ಚೆಸ್ ಬೋರ್ಡ್. ಓಕೆ, ಚೆಸ್ ಬೋರ್ಡ್ ಇನ್ ದ ಸ್ಕ್ವೇರ್ ಶೇಪ್. ಸ್ಕ್ವೇರ್, ಎಸ್ ಯು ಯು ಎ ಆರ್ ಇ, ವಿ ಕಾಲ್ ಇಟ್ ಆಸ್ ಅ ಸ್ಕ್ವೇರ್ ಶೇಪ್. ಏನಂತ ಕರಿತೀವಿ? ವಿ ಕಾಲ್ ಇಟ್ ಆಸ್ ಅ ಸ್ಕ್ವೇರ್ ಶೇಪ್ ಅಂತ ಕರಿತೀವಿ. ದಿಸ್ ಇಸ್ ದ ಎಕ್ಸಾಂಪಲ್ ಸ್ಕ್ವೇರ್ ಶೇಪ್ ಇಂದ. ಅದ ನೆಕ್ಸ್ಟ್ ಟ್ರಯಾಂಗಲ್. ಟ್ರಯಾಂಗಲ್ ಶೇಪಿಗೆ ಎಕ್ಸಾಂಪಲ್ ಅಂತಂದ್ರೆ, ಯಾವುದು? ಮ್ಯಾಡ್ ಆ್ಯಂಗಲ್, ಮ್ಯಾಡ್ ಆ್ಯಂಗಲ್ ಬಿಂಗೋ. ಮ್ಯಾಡ್ ಆ್ಯಂಗಲ್ ಬಿಂಗೋ ಇದ್ರಲ್ಲ ಸ್ಕ್ರೀನ್ ಮೇಲೆ ಬರ್ತದೆ ನೋಡ್ರಿ. ಮ್ಯಾಡ್ ಆ್ಯಂಗಲ್ ಬಿಂಗೋ ದಟ್ ಈಸ್ ಇನ್ ದ ಟ್ರಯಾಂಗಲ್ ಶೇಪ್. ಯಾವ ರೀತಿ ಇರ್ತದೆ? ಟ್ರಯಾಂಗಲ್ ಶೇಪ್ ಅಲ್ಲಿ ಯಾವ್ದು ಬರ್ತದೆ? ದಟ್ ಈಸ್ ಮ್ಯಾಡ್ ಆ್ಯಂಗಲ್ ಬಿಂಗೋ. ದೀಸ್ ಆರ್ ದ ಎಕ್ಸಾಂಪಲ್ಸ್. ದೆನ್ ಸರ್ಕಲ್ಗೆ ಎಕ್ಸಾಂಪಲ್ ಹಾಗೆ ಬಂದ ಬೈಂಗಲ್. ಬೈಂಗಲ್ ಅನ್ನೋದು ಸರ್ಕಲ್ಗೆ ಎಕ್ಸಾಂಪಲ್ ಅದ. ಮತ್ತು ಬೇರೆ ಯಾವ್ದು ಕೊಡ್ಬೋದು ನಾವು? ಪಿಜ್ಜಾ. ಪಿಜ್ಜಾ, ಪಿಜ್ಜಾ ಇಸ್ ಅ ಎಕ್ಸಾಂಪಲ್ ಫಾರ್ ಅ ಸರ್ಕಲ್ ಶೇಪ್. ಯಾವ ಶೇಪ್ ಇದು? ಶೇಪ್ ಆಫ್ ಅ ಸರ್ಕಲ್. ರೈಟ್ ಹಿಯರ್ ಶೇಪ್, ಶೇಪ್ ಆಫ್ ಅ ಪಿಜ್ಜಾ ಇಸ್, ಪಿಜ್ಜಾ ಶೇಪ್ ಯಾವ್ದಿರ್ತದೆ? ದಟ್ ಈಸ್ ಇನ್ ಸರ್ಕಲ್, ಅಂದ್ರೆ ರೌಂಡ್ ಆಗಿರ್ತದೆ. ವಿ ಕಾಲ್ ಇಟ್ ಆಸ್ ಅ ಸರ್ಕಲ್. ಓಕೆ, ಅಂಡರ್ಸ್ಟುಡ್ ಚಿಲ್ಡ್ರನ್? ಸಿ ದ ಪಿಕ್ಚರ್ಸ್, ಓಕೆ, ಅಂಡ್ ದೆನ್ ರೈಟ್ ಇಟ್ಸ್ ಶೇಪ್ಸ್. ಓಕೆ, ದೆನ್ ಶೇಪ್ಸ್, ಶೇಪ್ಸ್ ಅದೇನು ಮಾಡೋದು? ಪ್ರಾಪರ್ಟಿ ಕಲಿಯೋದು. ಓಕೆ, ಪ್ರಾಪರ್ಟಿ, ಪ್ರಾಪರ್ಟಿ ಅಂದ್ರೆ ಅದಕ್ಕೆ ಎಷ್ಟು ಸೈಡ್ಸ್ ಅವ, ಎಷ್ಟು ಡಾಟ್ಸ್. ಅಂದ್ರೆ ಇಲ್ಲಿ ನೋಡ್ರಿ, ಇದು ಸ್ಕ್ವೇರ್ ಶೇಪ್ ಅದಲ್ಲ. ಸ್ಕ್ವೇರ್ ಫಸ್ಟ್ ಏನ್ ಮಾಡೋಣ? ಸ್ಕ್ವೇರ್ ಏನ್ ಮಾಡೋಣ? ಸ್ಕ್ವೇರ್ ಅಲ್ಲಿ ಏನದ? ಸ್ಕ್ವೇರ್ ಇವಕ್ಕೇನಂತ ಕರಿತೀವಿ? ಎಡ್ಜಿಗೆ ಇವು ವಿ ಕಾಲ್ ಇಟ್ ಆಸ್ ಅ ಸೈಡ್ಸ್. ಇವಕ್ಕೇನಂತ ಕರಿತೀವಿ? ಸೈಡ್ಸ್ ಅಂತೀವಿ. ಒನ್ ಸೈಡ್, ಟೂ ಸೈಡ್, ಅಂಡ್ ದಿಸ್ ಒನ್ ಇಸ್ ತ್ರೀ, ಅಂಡ್ ದಿಸ್ ಇಸ್ ದ ಫೋರ್ತ್ ಸೈಡ್. ಹೌ ಮೆನಿ ಸೈಡ್ಸ್ ಆರ್ ದೇರ್ ಇನ್ ಸ್ಕ್ವೇರ್ ಚಿಲ್ಡ್ರನ್ಸ್? ಹಿಯರ್ ದೇರ್ ಆರ್ ಫೋರ್ ಸೈಡ್ಸ್. ಸಿ, ಒನ್, ಟೂ, ತ್ರೀ, ಅಂಡ್ ಫೋರ್. ಅದೇ ಇವು ಎಡ್ಜಸ್ ಇಲ್ಲದ ನೋಡ್ರಿ. ಇದು ಎಡ್ಜ್, ಒನ್, ಟೂ, ತ್ರೀ, ಫೋರ್. ಎಡ್ಜಿಗೆ ಇರ್ತದಲ್ಲ ಇಲ್ಲೇನು, ಇಲ್ಲೇನು ಮಾಡಿರ್ತದೆ? ಒಂದೊಂದು ಪಾಯಿಂಟ್ ಫಾರ್ಮ್ ಆಗಿರ್ತದೆ. ಅದಕ್ಕೆ ಏನಂತ ಕರಿತೀವಿ? ವರ್ಟೈಸಸ್ ಆರ್ ಪಾಯಿಂಟ್ಸ್ ಅಂತ ಕರಿತೀವಿ. ನೋಡ್ರಿ, ಸ್ಕ್ವೇರ್ ಅದನ್ನ ಇಲ್ಲಿ, ದಿಸ್ ಇಸ್ ಒನ್ ಸ್ಕ್ವೇರ್ ಸ್ಕ್ವೇರ್ ಹಿಯರ್. ದಿಸ್ ಒನ್ ಇಸ್ ಒನ್ ಸೈಡ್, ದ ಈ ಸೈಡ್. ದೆನ್ ಹಿಯರ್ ದಿಸ್ ಒನ್ ಇಸ್ ದ ಅನದರ್ ಸೈಡ್. ಅದ ಮತ್ತೆ ಇದೆಡ್ ದಿಸ್ ಒನ್ ಇಸ್ ದ ಥರ್ಡ್ ಸೈಡ್. ಹಿಯರ್ ಇಟ್ ಇಸ್ ದ, ಹಿಯರ್ ಇಟ್ ಇಸ್ ದ ಫೋರ್ತ್ ಸೈಡ್. ಅದ ಸೊ ಒನ್, ಟು, ತ್ರೀ, ಫೋರ್. ಎರಡು ಸಿ, ಒನ್, ಟೂ, ತ್ರೀ, ಆ್ಯಂಡ್ ಫೋರ್. ದೀಸ್ ಆರ್ ದ ಫೋರ್ ಸೈಡ್ಸ್ ಆಫ್ ಅ ಸ್ಕ್ವೇರ್. ಎಷ್ಟದ ಸೈಡ್ಸ್? ಸ್ಕ್ವೇರ್ ಹ್ಯಾಸ್ ಅ ಫೋರ್ ಸೈಡ್ಸ್. ಎಫ್ ಓ ಯು ಆರ್, ಫೋರ್ ಸೈಡ್ಸ್. ಎಷ್ಟು ಪಾಯಿಂಟ್ಸ್ ಅವ ಇಲ್ಲಿ? ಒನ್ ಎಡ್ಜ್ ಪಾಯಿಂಟ್, ಒನ್,
ಟೂ ತ್ರೀ ಮತ್ತೆ ಫೋರ್ ಅಂದ್ರೆ ಹಿಂಗ್ ಲೈನ್ ಬಂದು ಹಿಂಗ್ ಕೂಡಿರ್ಬೇಕಿಲ್ಲಿ. ಇಲ್ಲಿಕ್ಕೆ ಏನಂತ ಕರಿತೀವಿ ಒನ್ ಪಾಯಿಂಟ್ ಅಂದ ಮತ್ತೆ ಈ ಲೈನ್ ಬಂದು ಇಲ್ಲಿ ಕೂಡಿರ್ಬೇಕು. ಇಲ್ಲಿ ಏನಂದ ಒನ್ ಪಾಯಿಂಟ್ ಮತ್ತೆ ಇವೆರಡು ಜಾಯಿನ್ ಮಾಡಿದ್ವಿ ಅಂದ್ರೆ ಇದೊಂದು ಪಾಯಿಂಟ್ ಆಗ್ತದೆ ಇದೊಂದು ಪಾಯಿಂಟ್ ಆಗ್ತದೆ. ಅದ ಒನ್ ಟೂ ತ್ರೀ ಫೋರ್ ಹಿಯರ್ ಹೌ ಮೆನಿ ಪಾಯಿಂಟ್ಸ್ ಆರ್ ದೇರ್ ಹಿಯರ್ ಚಿಲ್ಡ್ರನ್ಸ್ ದಟ್ ಈಸ್ ಫೋರ್ ಒನ್ ಟೂ ತ್ರೀ ಆ್ಯಂಡ್ ಫೋರ್ ಓಕೆ ಸಿ ಒನ್ ಟೂ ತ್ರೀ ಆ್ಯಂಡ್ ಫೋರ್ ಈಸ್ ಆರ್ ದ ಫೋರ್ ಪಾಯಿಂಟ್ಸ್ ಹೌದಾ ಮೆನಿ ಫೋರ್ ಪಾಯಿಂಟ್ಸ್ ಓಕೆ ಏನಂತ ಕರಿತೀವಿ ವರ್ಟೈಸಸ್ ವರ್ಟೈಸಸ್ ಅಂತ ಕರಿತೀವಿ ಓಕೆ ಅಂಡರ್ಸ್ಟುಡ್ A square has the, these are the property. ಅಂದ್ರೆ ಅದ್ರೊಳಗೆ ಪ್ರಾಪರ್ಟಿ ಅಂದ್ರೆ ಅದು ಹೆಂಗಿರ್ತಿರ್ತದ ಅಂತ ಹೇಳೋದೆ ಏನದ್ರದ ಪ್ರಾಪರ್ಟಿ. ಇದು ಒನ್ ಶೇ ಒನ್ ಸೈಡ್, ಟೂ ಸೈಡ್, ಥರ್ಡ್ ಒನ್ ಸೈಡ್ ಅಂಡ್ ದಿಸ್ ಇಸ್ ದ ಫೋರ್ತ್ ಸೈಡ್. ದೀಸ್ ಆರ್ ದ ಪ್ರಾಪರ್ಟೀಸ್ ಆಫ್ ಅ ಸ್ಕ್ವೇರ್ ಚಿಲ್ಡ್ರನ್ಸ್. ಅದ ಇದೇನಿದು ಪ್ರಾಪರ್ಟಿ ಆಫ್ ಅ ನೆಕ್ಸ್ಟ್ ವೀ ಗೋ ಫಾರ್ ದ ಪ್ರಾಪರ್ಟಿ ಆಫ್ ಅ ರೆಕ್ಟ್ಯಾಂಗಲ್. ಪ್ರಾಪರ್ಟೀಸ್ ಆಫ್ ಅ ರೆಕ್ಟ್ಯಾಂಗಲ್ ರೆಕ್ಟ್ಯಾಂಗಲ್ ಪ್ರಾಪರ್ಟಿ ಏನಿರ್ತದೆ ನೋಡ್ರಿ ಸೇಮ್ ಇರ್ತದೋ ಡಿಫ್ರೆಂಟ್ ಇರ್ತದೋ ನೋಡ್ರಿ. ರೆಕ್ಟ್ಯಾಂಗಲ್ ಅದ ನೋಡ್ರಿ ಒನ್ ಸೈಡ್, ಟೂ ಸೈಡ್ ಆ್ಯಂಡ್ ತ್ರೀ ಸೈಡ್ ಆ್ಯಂಡ್ ದಿಸ್ ಒನ್ ಇಸ್ ದ ಫೋರ್ತ್ ಸೈಡ್. ನೋಡಿ ಈ ಸೈಡ್ ಮತ್ತೆ ಈ ಸೈಡ್ ಏನಿದೆ ಸಿಮಿಲರ್ ಅದ, ಈ ಸೈಡ್ ಮತ್ತೆ ಈ ಸೈಡ್ ಏನಿದೆ ಸಿಮಿಲರ್ ಅದ. ಹೌದ ಈ ಸೈಡ್ ಸೇಮ್ ಐತಾ, ಇಷ್ಟು ಇದು ಇಷ್ಟು ಉದ್ದ ಐತೆ, ಇದ ಇಲ್ಲಿ ಇಟ್ಸ್ ಅ ಸ್ಮಾಲ್ ಒನ್. ಇದು ಇದು ಈ ಸೈಡ್ ಮತ್ತೆ ಈ ಸೈಡ್ ಏನದ ಇಲ್ಲಿ ಸೇಮ್, ಈ ಸೈಡ್ ಏನದ ಸೇಮ್ ಅಂತ ರೆಕ್ಟ್ಯಾಂಗಲ್ ಅದ ರೆಕ್ಟ್ಯಾಂಗಲ್ ದ ಈ ಶೇಪ್ ಈ ಸೈಡ್ ಮತ್ತೆ ಈ ಸೈಡ್. ಹಿಯರ್ ಆಲ್ಸೋ ಇಟ್ ಹ್ಯಾಸ್ ಫೋರ್ ಸೈಡ್ಸ್, ಒನ್ ಸೈಡ್, ಟೂ ಸೈಡ್, ಥರ್ಡ್ ಒನ್ ಅಂಡ್ ದಿಸ್ ಇಸ್ ದ ಫೋರ್ತ್ ಒನ್. ಓಕೆ ಒನ್ ಟೂ ತ್ರೀ ಫೋರ್ ಅಂದ್ರೆ ಫೋರ್ ಸೈಡ್ಸ್ ಅವ. ಮತ್ತೆ ಈ ಸೈಡ್ ಮತ್ತೆ ಈ ಸೈಡ್, ಇದರ ಸೈಡ್ ಮತ್ತೆ ಈ ಸೈಡ್ ಏನದ ಸೇಮ್ ಅದ. ಹೌದ ಮತ್ತೆ ಈ ಸೈಡ್ ಮತ್ತೆ ಈ ಸೈಡ್, ದೀಸ್ ಆರ್ ಸೇಮ್. ಇವೆರಡು ಸೇಮ್ ಅವ ಮತ್ತೆ ಇವೆರಡು ಅಂದ್ರೆ ಈ ಸೈಡ್ ಮತ್ತೆ ಈ ಸೈಡ್ ಸೇಮ್ ಅದ, ಈ ಸೈಡ್ ಮತ್ತೆ ಈ ಸೈಡ್ ಏನದ ಸೇಮ್ ಅದ. ಸೊ ವಿ ಕಾಲ್ ಇಟ್ ಆಸ್ ಅ ಅಪೋಸಿಟ್ ಸೈಡ್ಸ್ ಆರ್ ಈಕ್ವಲ್. ಇದ್ರದ್ದು ಅಪೋಸಿಟ್ ಇದಲ್ಲ, ಇದ್ರದ್ದು ಅಪೋಸಿಟ್ ಇದದ ಅದಕ್ಕೆ ಈಕ್ವಲ್ ಅದ, ಇದ್ರ ಅಪೋಸಿಟ್ ಇದಕ್ಕೆ ಸೇಮ್ ಅದ. ಸೊ ಅಪೋಸಿಟ್ ಸೈಡ್ಸ್ ಆರ್ ಈಕ್ವಲ್ ಅಂತ ಹೇಳ್ತೀನಿ. ಹೌದ ಆಮೇಲೆ ಎಷ್ಟು ಪಾಯಿಂಟ್ಸ್ ಅವ ಫಸ್ಟ್ ಬರೆಯೋಣ. ಫಸ್ಟ್ ಇಟ್ ಹ್ಯಾಸ್ ಅ, ಸೊ ರೆಕ್ಟ್ಯಾಂಗಲ್ ಹ್ಯಾಸ್ ಫೋರ್ ಸೈಡ್ಸ್. ರೆಕ್ಟ್ಯಾಂಗಲ್ ಹ್ಯಾಸ್ ಅ ಫೋರ್ ಸೈಡ್ಸ್. ಎಷ್ಟು ಸೈಡ್ಸ್ ಅವ ರೆಕ್ಟ್ಯಾಂಗಲ್ ಅಲ್ಲಿ? ಫೋರ್ ಸೈಡ್ಸ್. ಅದ ಒನ್ ಟೂ ತ್ರೀ ಆ್ಯಂಡ್ ಫೋರ್ ಇದರ ಫೋರ್ ಸೈಡ್ಸ್. ದೆನ್ ಹೌ ಮೆನಿ ವರ್ಟೈಸಸ್ ಮೀನ್ಸ್ ಪಾಯಿಂಟ್ಸ್, ಒನ್ ಟೂ ತ್ರೀ ಮತ್ತೆ ಫೋರ್. ಅದು ಫೋರ್ ಪಾಯಿಂಟ್ಸ್ ನೋಡಿ, ಒನ್ ಟೂ ತ್ರೀ ಫೋರ್, ದೀಸ್ ಆರ್ ದ ಫೋರ್ ಪಾಯಿಂಟ್ಸ್ ರೈಟ್ ಹಿಯರ್. ಫೋರ್ ಪಾಯಿಂಟ್ಸ್ ಎಷ್ಟು ಪಾಯಿಂಟ್ಸ್ ಅವ ಇಲ್ಲಿ? ಫೋರ್ ಪಾಯಿಂಟ್ಸ್. ಅದು ನಾಲ್ಕು ಪಾಯಿಂಟ್ಸ್ ಅವ. ಒನ್ ಟೂ ತ್ರೀ ಆ್ಯಂಡ್ ಫೋರ್, ಒನ್ ಟೂ ತ್ರೀ ಆ್ಯಂಡ್ ಫೋರ್, ದೀಸ್ ಆರ್ ದ ಫೋರ್ ಪಾಯಿಂಟ್ಸ್. ಅದ ಸೇಮ್ ಆಯ್ತು. ಯಾವುದು ರೆಕ್ಟ್ಯಾಂಗಲಲ್ಲೂ ಏನದ ನೋಡಿ, ರೆಕ್ಟ್ಯಾಂಗಲಲ್ಲಿ ಏನದ ರೆಕ್ಟ್ಯಾಂಗಲ್ ಮತ್ತೆ ಇದು ಸ್ಕ್ವೇರ್. ಸ್ಕ್ವೇರ್ ಅಲ್ಲಿ ಏನದ ಆಲ್ ದ ಸೈಡ್ಸ್ ಆರ್ ಸೇಮ್ ಇರ್ತದೆ, ರೆಕ್ಟ್ಯಾಂಗಲಲ್ಲಿ ಓನ್ಲಿ ಅಪೋಸಿಟ್ ಸೈಡ್ ಅಂದ್ರೆ ಈ ಸೈಡ್ ಈ ಸೈಡ್ ಈಕ್ವಲ್ ಇರ್ತದೆ, ಈ ಸೈಡ್ ಏನದ ಇಲ್ಲಿ ಈಕ್ವಲ್ ಇರ್ತದೆ. ಅದ ಇಲ್ಲಿ ಆಲ್ ಸೈಡ್ಸ್ ಆರ್ ಈಕ್ವಲ್ ಸೇಮ್ ಅವ ಎಲ್ಲ ಕಡೆನೂ. ಇದು ರೆಕ್ಟ್ಯಾಂಗಲ್, ಇದು ರೆಕ್ಟ್ಯಾಂಗಲ್, ಇದು ಸ್ಕ್ವೇರ್. ದಿಸ್ ಒನ್ ಇಸ್ ದ ಸ್ಕ್ವೇರ್ ಅಂಡ್ ದಿಸ್ ಒನ್ ಇಸ್ ದ ರೆಕ್ಟ್ಯಾಂಗಲ್. ನೋಡಿ ದಿಸ್ ಒನ್ ಇಸ್ ಸ್ಕ್ವೇರ್ ಅಂಡ್ ಇಟ್ ಇಸ್ ಅ ರೆಕ್ಟ್ಯಾಂಗಲ್. ಇಟ್ ಹ್ಯಾಸ್ ಆಲ್ಸೋ ಫೋರ್ ಸೈಡ್ಸ್. ಇಲ್ಲಿ ಏನಿರ್ತದೆ, ಇಲ್ಲಿ ಫೋರ್ ಸೈಡ್ಸ್ ಅದ, ಆಲ್ ಸೈಡ್ಸ್ ಆರ್ ಹಿಯರ್ ಈಕ್ವಲ್. ಇಲ್ಲಿ ಆಲ್ ಸೈಡ್ಸ್ ಟೂ ಟೂ ಸೈಡ್ಸ್ ಏನದ ಇಲ್ಲಿ ಈಕ್ವಲ್ ಇರ್ತದೆ, ಟೂ ಸೈಡ್ಸ್ ಏನಿರ್ತದೆ ಅಪೋಸಿಟ್ ಸೈಡ್ಸ್ ಅಷ್ಟೇ ಏನಿರ್ತದೆ ಇದರಲ್ಲಿ ಈಕ್ವಲ್ ಇರ್ತದೆ. ಬಟ್ ಹಿಯರ್ ಆಲ್ ಸೈಡ್ಸ್ ಆರ್ ಈಕ್ವಲ್. ಇದರಲ್ಲಿ ಏನಿರ್ತದೆ ಎಲ್ಲ ಸೈಡ್ಸು ಏನಿರ್ತದೆ ಈಕ್ವಲ್ ಇರ್ತದೆ. ಸೊ ಇದಕ್ಕೇನಂತ ಕರಿತೀವಿ ಸ್ಕ್ವೇರ್ ಅಂಡ್ ದಿಸ್ ಒನ್ ಇಸ್ ದ ರೆಕ್ಟ್ಯಾಂಗಲ್. ಓಕೆ
Understood, children? Okay, next we go for the examples. Okay, see. Count and write the number of triangles in the each figure. ಇದರಲ್ಲಿ ಅವರು ಒಂದು ಟ್ರಯಾಂಗಲ್ ಕೊಟ್ಟಿದ್ದಾರೆ. ಇದರೊಳಗೆ ಏನ್ ಮಾಡ್ಬೇಕು ನೀವು, ಎಷ್ಟು ಟ್ರಯಾಂಗಲ್ ಅವ ಅಂತಂದ್ರೆ ಕೌಂಟ್ ಮಾಡಿ ಅದನ್ನ ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ ಅದ್ರೊಳಗಡೆ ಬರಿಬೇಕು. ಇದೊಂದು ಕೊಟ್ಟಿದ್ದಾರೆ, ಇನ್ನೊಂದು ಫಿಗರ್ ಐತಿ ಡೈಗ್ರಾಮ್, ಎಷ್ಟು ಟ್ರಯಾಂಗಲ್ಸ್ ಅವ ಅಂತ ಹೇಳಿ ಚೆಕ್ ಮಾಡಿಕೊಂಡು ಕೌಂಟ್ ಮಾಡಿ ಅದರಲ್ಲಿ ಏನ್ ಮಾಡ್ಬೇಕು ಈ ಬಾಕ್ಸ್ ಅಲ್ಲಿ ಬರೀ. ಓಕೆ, ಸೇ ಕೌಂಟ್ ವಿತ್ ಮೀ, ದಿಸ್ ಒನ್ ಇಸ್ ಒನ್ ಟ್ರಯಾಂಗಲ್, ಹೌದಾ, ಇದೊಂದು ಟ್ರಯಾಂಗಲ್ ಅದ, ದೆನ್ ಇಲ್ಲೊಂದು ಟ್ರಯಾಂಗಲ್ ಅದ, ದೆನ್ ಇಲ್ಲೊಂದು ಟ್ರಯಾಂಗಲ್ ಅದ, ಹೌದಾ, ದೆನ್ ದಿಸ್ ಒನ್ ಇಸ್ ದ ಅದರ್ ಟ್ರಯಾಂಗಲ್. ನೋಡ್ರಿ ಎಷ್ಟು ಟ್ರಯಾಂಗಲ್ ಅದ, ಒನ್ ಟೂ ತ್ರೀ ಫೋರ್, ಇದು ಫೋರ್ ಟ್ರಯಾಂಗಲ್ ಅದ. ಅದಾದ್ಮೇಲೆ ಇದೊಂದು ದೊಡ್ಡದು, ಇದ್ರ ಒಳಗಡೆ ಇದು ಹೊರಗಡೆ ಟ್ರಯಾಂಗಲ್, ಇದ್ರ ಒಳಗಡೆ ಮತ್ತೆ ಎಷ್ಟವ ನಾಲ್ಕು, ಟೋಟಲ್ ಟ್ರಯಾಂಗಲ್ಸ್ ಆರ್ ಹಿಯರ್ ಫೈವ್, ಒನ್ ಟೂ ತ್ರೀ ಫೋರ್, ಆಮೇಲೆ ಇದೊಂದು ದೊಡ್ಡ ಟ್ರಯಾಂಗಲ್ ಕೊಡ್ಸಿದ್ರೆ ಎಷ್ಟಾಗ್ತದೆ, ಫೈವ್ ಟ್ರಯಾಂಗಲ್ಸ್ ಆಯ್ತು ರೈಟ್ ಹಿಯರ್ ಫೈವ್. ಓಕೆ, ಎಷ್ಟು ಟ್ರಯಾಂಗಲ್ಸ್ ಅವ ಇಲ್ಲಿ, ಫೈವ್ ಟ್ರಯಾಂಗಲ್ಸ್. ಇಲ್ಲಿ ನೋಡ್ರಿ ಎಷ್ಟು ಟ್ರಯಾಂಗಲ್ ಅವ ಇಲ್ಲಿ, ದಿಸ್ ಒನ್ ಇಸ್ ಒನ್ ಟ್ರಯಾಂಗಲ್, ಹೌದಾ, ದಿಸ್ ಒನ್ ಇಸ್ ದ ಅದರ್ ಟ್ರಯಾಂಗಲ್, ಆ್ಯಂಡ್ ದಿಸ್ ಒನ್ ಇಸ್ ದ ಥರ್ಡ್ ಟ್ರಯಾಂಗಲ್, ಆ್ಯಂಡ್ ದಿಸ್ ಒನ್ ಇಸ್ ದ ಫೋರ್ತ್ ಟ್ರಯಾಂಗಲ್, ಹೌದಾ, ಒನ್ ಟ್ರಯಾಂಗಲ್, ಒನ್ ಟ್ರಯಾಂಗಲ್, ಟೂ ಟ್ರಯಾಂಗಲ್, ತ್ರೀ ಟ್ರಯಾಂಗಲ್, ಫೋರ್. ಎಷ್ಟು ಟ್ರಯಾಂಗಲ್ ಅವ, ಒನ್ ಟೂ ತ್ರೀ ಫೋರ್ ಚಿಲ್ಡ್ರನ್ಸ್, ಎಷ್ಟು ಅವ ಟ್ರಯಾಂಗಲ್ಸ್, ಇಲ್ಲಿ ಫೋರ್ ಟ್ರಯಾಂಗಲ್ಸ್ ಅವ. ಸೊ ಐ ಹ್ಯಾವ್ ರಿಟನ್, ಸೊ ಐ ಹ್ಯಾವ್ ಟು ರೈಟ್ ಹಿಯರ್ ಫೋರ್, ಎಷ್ಟವ ಫೋರ್ ಟ್ರಯಾಂಗಲ್ಸ್ ಬರೀಬೇಕು, ಫೋರ್ ಟ್ರಯಾಂಗಲ್ಸ್ ಇಲ್ಲಿ, ಇಲ್ಲಿ ಫೈವ್ ಟ್ರಯಾಂಗಲ್ಸ್. ಓಕೆ, ಜಸ್ಟ್ ಯು ಹ್ಯಾವ್ ಟು, ಯು ಹ್ಯಾವ್ ಗಿವನ್ ದ ಡೈಗ್ರಾಮ್, ಇಲ್ಲಿ ಡೈಗ್ರಾಮ್ ಕೊಟ್ಟಿದ್ದಾರೆ ಅವ್ರ, ಅದ್ರಾಗ ನೀವೇನು ಮಾಡಬೇಕು ಎಷ್ಟು ಟ್ರಯಾಂಗಲ್ಸ್ ಅವ ಅಂತ ಹೇಳಿ ಕೌಂಟ್ ಮಾಡಿ ಅದನ್ನ ಈ ಬಾಕ್ಸ್ ಅಲ್ಲಿ ಬರೀಬೇಕು. ಓಕೆ, ಲೈಕ್ ದಿಸ್ ಯು ಹ್ಯಾವ್ ಟು ರೈಟ್. ಓಕೆ, ಅಂಡರ್ಸ್ಟುಡ್ ಚಿಲ್ಡ್ರನ್ಸ್, ಅಂಡರ್ಸ್ಟುಡ್ ಚಿಲ್ಡ್ರನ್ಸ್. ಓಕೆ, ದೆನ್ ಟೇಕ್ ಡೌನ್ ಮೈ ಹೋಮ್ವರ್ಕ್, ಹೋಮ್ವರ್ಕ್ ಡ್ರಾ ಅ ಶೇಪ್ಸ್ ಆಫ್ ಸ್ಕ್ವೇರ್, ರೆಕ್ಟಾಂಗಲ್ ಆ್ಯಂಡ್ ಸ್ಕ್ವೇರ್, ರೆಕ್ಟಾಂಗಲ್ ಆ್ಯಂಡ್ ಟ್ರಯಾಂಗಲ್, ಮತ್ತೆ ಸರ್ಕಲ್. ಏನ್ ಮಾಡ್ರಿ ನಿಮ್ ನೋಟ್ಬುಕ್ ಅಲ್ಲಿ ಸ್ಕ್ವೇರ್, ರೆಕ್ಟಾಂಗಲ್, ಹೌದಾ, ಸಾರಿ ನೋಡ್ರಿ ಸ್ಕ್ವೇರ್, ದೆನ್ ರೆಕ್ಟಾಂಗಲ್, ಮತ್ತೆ ಸರ್ಕಲ್, ಆ್ಯಂಡ್ ದೆನ್ ಟ್ರಯಾಂಗಲ್. ಟ್ರಯಾಂಗಲ್ ಈ ಶೇಪ್ಸ್ ಏನ್ ಮಾಡ್ಬೇಕು ನಿಮ್ ಬುಕ್ಸ್ ಅಲ್ಲಿ ಡ್ರಾ ಮಾಡ್ರಿ.